ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಉಮಾ ವ್ಲಾಗ್ಸ್. ಇವತ್ತಿನ ಈ ವ್ಲಾಗ್ ಅಲ್ಲಿ ನಮ್ಮ ಊರು, ನಮ್ಮ ಮನೆ, ನಮ್ಮ ಹೊಲ ಹೇಗಿದೆ ಅಂತ ಹೇಳಿ ನೀವು ನೋಡ್ಬೋದು. ನಾವು ಇವಾಗ ಎಲ್ಲ ರೆಡಿ ಆಗ್ಬಿಟ್ಟು ಸುಮಾರು 9 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಟಿದೀವಿ ನಮ್ಮೂರಿಗೆ. ನಮ್ ಜೊತೆ ನಿಮ್ಮನ್ ಸಹ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ ನೋಡ್ಕೊಂಡು ಬರೋಣ. ಇವ್ರನ್ನ ನೀವು ಕಳೆದ ವ್ಲಾಗ್ ಅಲ್ಲಿನೇ ನೋಡಿರ್ಬೋದು, ನಮ್ಮ ಫ್ರೆಂಡ್ ಕೃಷ್ಣ. ನಮ್ಮೂರು ಸೇರ್ಬಿಟ್ಟು ನಮ್ಮೂರಿಗೆ ಹೋಗ್ತಾ ಇದೀವಿ. ಈ ವ್ಲಾಗ್ ತುಂಬಾ ವಿಶಿಷ್ಟವಾಗಿರೋದು ಅಂದ್ರೆ ನಮ್ಮ ಮನ್ಸಿಗೆ ಹತ್ತಿರವಾಗಿರುವಂತ ಒಂದು ವ್ಲಾಗ್ ಇದು. ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ದೇವಿ ದೇವಸ್ಥಾನ ಬರುತ್ತೆ, ಅಲ್ಲಿ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡ್ವಿ. ಈಗ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಊರು ದೇವದುರ್ಗ ಹತ್ರ ಬರುತ್ತೆ, ರಾಯಚೂರಿಂದ ಒಂದು 40 ಕಿಲೋಮೀಟರ್ ಆಗತ್ತೆ. ನಮ್ ಜೊತೆ ಇವತ್ತು ನಮ್ಮ ಅತ್ತೆನೂ ಬರ್ಬೇಕಾಗಿತ್ತು, ಬಟ್ ಅವರು ಮದ್ವೆಗೆ ಹೋದ್ರು. ನಮ್ಮ ರಿಲೇಟಿವ್ಸ್ ಮದ್ವೆ ಇದೆ ಮೆಹಬೂಬ್ ನಗರ್ ಅಲ್ಲಿ, ಅವರು ನಮ್ಮೊಟ್ಟಿಗೆ ಬರಕ್ಕೆ ತುಂಬಾನೇ ಇಷ್ಟ ಇತ್ತು. ಆದ್ರೆ ಎಲ್ಲ ರಿಲೇಟಿವ್ಸ್ ಮದ್ವೆಗೆ ಹೋಗೋಣ ಅಂದಿದ್ದಕ್ಕೆ ಅವರು ಮದ್ವೆಗೆ ಹೋದ್ರು. ಅತ್ತೆಯನ್ನ ಬಿಟ್ಟು ಅತ್ತೆ ಊರಿಗೆ ಬರ್ಬೇಕಾಯ್ತು. ಊರು ಹೋಗಕ್ಕಿನ ಮುಂಚೆನೆ ನಮ್ ಹೊಲ ಮಾಡ್ತಾ ಇರೋರು ಅಂದ್ರೆ ರೆಡ್ಡಿಯವರು ಬಂದು ಫಸ್ಟ್ ನಮ್ ಕ್ಯಾಂಪಿಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದ್ರು. ಸೊ ಅಲ್ಲೇ ಟರ್ನಿಂಗ್ ಅಲ್ಲೇ ವೇಟ್ ಮಾಡ್ತಾ ಇದ್ರು ನಾವು ಬರೋಕಿನ ಮುಂಚೆನೆ. ರಾಯಚೂರು ಸಿಂಧನೂರು ಆ ಭಾಗದಲ್ಲೆಲ್ಲ ಆಂಧ್ರ ಕ್ಯಾಂಪ್ಗಳು ತುಂಬಾನೇ ಸಿಗ್ತವೆ. ಅಂದ್ರೆ ಒಂದು 10-10 ಮನೆಗಳು ಸೇರ್ಬಿಟ್ಟು ಒಂದು ಕ್ಯಾಂಪ್ ಅಂತ ಹೇಳಿ ಮಾಡ್ಕೊಂಡಿರ್ತಾರೆ. ಹಳ್ಳಿ ಊರಿಗೆ ಹತ್ರನೇ ಇರ್ತವೆ ಆ ಕ್ಯಾಂಪ್ಗಳು. ನಾನು ಊರಿಗೆ ಬಂದಿದ್ದೀನಿ, ಇದು ನನ್ನ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಬಟ್ ಹೊಲಕ್ಕೇನು ಹೋಗಿಲ್ಲ, ನಮ್ಮ ಮನೆಗೆ ಹೋಗಿದ್ದೆ ಅಷ್ಟೇ. ಹೊಲಕ್ ಬರ್ತಾ ಇರೋದು ಫಸ್ಟ್ ಟೈಮ್. ನಾವು ಹೋಗಕ್ಕಾಗ್ಲೇ ರೆಡ್ಡಿಯಮ್ಮ ನಮ್ಗಾಗಿ ಕಾಯ್ತಾ ಇದ್ದಾರೆ. ನೋಡೋಣ ಬನ್ನಿ ಮನೆ ಎಲ್ಲ ಯಾವ ತರ ಇದೆ ಅಂತ ಹೇಳಿ. ನಾನು ಈ ತರದ್ದು ಹೊರಗಡೆಯಿಂದ ನೋಡಿದ್ದೆ ಅಷ್ಟೇ ಯಾವಾಗ್ಲೂ ಬಸ್ ಅಲ್ಲಿ ಹೋಗ್ಬೇಕಾದ್ರೆ. ಬಟ್ ಇವತ್ತು ಒಳಗಡೆ ಹೋಗ್ತಾ ಇರೋದು ಹೇಗಿರುತ್ತೆ ಅನ್ನೋದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಬನ್ನಿ ನಿಮ್ಗೂ ತೋರಿಸ್ತೀನಿ. ಅಲ್ಲೇ ಆಕಳುಗಳೆಲ್ಲಾನು ಕಟ್ಕೊಂಡಿದ್ದಾರೆ. ತುಪ್ಪ ಹಾಲು ಮೊಸರು ಏನು ಕೊರತೆ ಇಲ್ಲ. ಸ್ನೇಹಿತರೆ ನೀವು ನೋಡ್ಬೋದು, ಇದು ಗುಡಿಸ್ಲು ಅನ್ಸ್ಬೋದು ನಿಮ್ಗೆ ಹೊರಗಡೆಯಿಂದ, ಬಟ್ ಈ ಮನೇಲಿ ಯಾವುದೇ ರೀತಿಯಾಗಿ ಏನು ಕಮ್ಮಿನೇ ಇಲ್ಲ. ನೋಡಿ ಹಾಲ್ ಇದೆ, ಇದು ಹಾಲು. ಹಾಗೆ ಒಂದು ದೇವರ ಕೋಣೆನ್ ಕೂಡ ಮಾಡ್ಕೊಂಡಿದ್ದಾರೆ ಹಾಲ್ ಅಲ್ಲಿನೆ. ಹಾಗೆ ಒಳಗಡೆ ಹೋದ್ರೆ ಇದು ಅಡ್ಗೆ ಮನೆ, ಅಲ್ಲಿ ಒಂಥರ ಸಜ್ಜೆ ತರ ಮಾಡ್ಕೊಂಡಿದ್ದಾರೆ ಎಲ್ಲಾನು ಸಾಮಾನುಗಳನ್ನ ಇಟ್ಕೊಳಕ್ಕೆ. ಹಾಗೆ ಇದು ಬೆಡ್ರೂಮು ನೋಡಿ, ಮೇಲೆ ಅಟ್ಟನು ಇದೆ, ದೊಡ್ಡ ದೊಡ್ಡ ಸಾಮಾನುಗಳೆಲ್ಲಾನು ಇಟ್ಕೊಂಡಿದ್ದಾರೆ. ಅದು ಸ್ಟೋರ್ ರೂಮು. ಮನೆಗೆ ಏನೇನ್ ಬೇಕೋ ತರಕಾರಿಗಳನ್ನ ಎಲ್ಲಾನು ಅವರು ಹಿಂಗೆ ಹಾಕೊಂಡಿದ್ದಾರೆ ಪಕ್ಕದಲ್ಲಿನೆ. ಹಾಗೆ ಈ ಮನೆ ತುಂಬಾನೇ ತಂಪಿರುತ್ತೆ ಫ್ರೆಂಡ್ಸ್. ಅಂದ್ರೆ ಹೊರಗಡೆ ನಾವು ತುಂಬಾ ಬಿಸಿಲಿಂದ ಬಂದು ಅಲ್ಲಿ ಕುತ್ಕೊಂಡ್ರೆ ತುಂಬಾ ತಣ್ಣಗೆ ಇರುತ್ತೆ. ಹಾಗೆ ಇಲ್ಲಿ ಕರೆಂಟ್ ಕೂಡ ಸೋಲಾರ್ ಇಂದಾನೆ ಬರತ್ತೆ. ಸೊ ಟಿವಿ ಮಿಕ್ಸಿ ಎಲ್ಲವೂ ರನ್ ಆಗುತ್ತೆ, ಯಾವುದೇ ರೀತಿಯಾದ ತೊಂದರೆ ಇಲ್ಲ ಕರೆಂಟಿಗೆ ಕೂಡ. ಹೀಗೆ ಮಾತಾಡ್ತಾ ಇದ್ವಿ, ಸುಮಂತರ ಇನ್ನೊಬ್ಬ ಫ್ರೆಂಡ್ ಕೂಡ ನಮ್ಮನ್ನ ಜಾಯ್ನ್ ಆದ್ರು, ನಾಗಲಿಂಗ ಅಂತ ಹೇಳಿ. ಇವಾಗ ಎಲ್ಲಾರು ಮಾತಾಡ್ಬಿಟ್ಟು ಹೋಗ್ತಾ ಇದೀವಿ, ಗಾಡಿ ತಗೊಂಡು ಹೋಗ್ತಾ ಇದೀವಿ ಹೊಲಕ್ಕೆ. ಹೊಲ ಹಾದಿಲಿ ನಾವು ಹೊಲಕ್ ಹೋಗಿದ್ದು, ಗಾಡಿ ತುಂಬಾನೇ ಶೇಕ್ ಆಗ್ತಾ ಇತ್ತು. ಇದ್ರಲ್ಲೆಲ್ಲ ಓಡ್ಸಕ್ಕೆ ತುಂಬಾ ಪ್ರಾಕ್ಟೀಸ್ ಇರಲ್ಲ ನಮ್ಗೆ, ಫಸ್ಟ್ ಟೈಮ್ ಈ ತರದ್ರೊಳಗೆಲ್ಲ ಹೋಗಿದ್ದು. ಸುಮಂತರ್ಗೊಂದ್ರು ತುಂಬಾ ಗಾಡಿ ಶೇಕ್ ಆಗ್ತಾ ಇತ್ತು. ನಮ್ ಹೊಲದ ಕಡೆ ಬಂದಾಯ್ತು ನಾವು, ಈಗ ಹೊಲವನ್ನ ನೋಡೋಣ ಬನ್ನಿ. ಬಾರ್ಡರ್ಗೆ ಉದ್ದಿನ ಬೇಳೆನ ಹಾಕಿದ್ರು, ಸೊ ಉದ್ದಿನ ಬೇಳೆನ ನೋಡ್ತಾ ಇದ್ವಿ. ಚಿಕ್ಕದಿತ್ತು ಅದನ್ನ ತಿನ್ಬೋದು ಕೂಡ. ನಮ್ಮ ಹೊಲದಲ್ಲಿ ಮೆಣಸಿನ್ಕಾಯಿ ಹಾಕಿದ್ದಾರೆ, ಅಂದ್ರೆ ಗುಂಟೂರು ಮತ್ತೆ ಬ್ಯಾಡಗಿ ಕಾಯಿ ಏನಂತಿರೋ ಅದನ್ನ ಹಾಕಿದ್ದಾರೆ. ಹಾಗೆ ಬಾರ್ಡರಿಗೆ ಬೇರೆ ಬೇರೆ ತರಕಾರಿಗಳು ಮನೆಗೆಲ್ಲ ಏನನ್ ಬೇಕೋ ಅದನ್ನ ಬೆಳ್ಕೊಂಡಿದ್ದಾರೆ ಬಾರ್ಡರಿಗೆ. ಹಾಗೆ ಅಲಸಂದಿ ಕಾಳನ್ನ ಕೂಡ ಹಾಕೊಂಡಿದ್ರು. ನಿಮ್ಗೂ ತೋರಿಸ್ತಾ ಇದೀನಿ.
ನೋಡ್ಬೋದು ನೀವು ಒಂದು ಚಿಕ್ಕ ಗಿಡಕ್ಕೆ ಎಷ್ಟು ಮೆಣಸಿನ್ಕಾಯಿ ಹಿಡ್ಕೊಂಡಿದೆ ಅಂತ ಹೇಳಿ. ಏನಿಲ್ಲ ಅಂದ್ರೆ ಸುಮಾರು 1-1.5 kg ಅಷ್ಟು ಮೆಣಸಿನ್ಕಾಯಿ ಒಂದು ಗಿಡಕ್ಕೆ, ಚಿಕ್ಕ ಗಿಡಕ್ಕೆ ಹಿಡ್ಕೊಂಡಿರತ್ತೆ. ನಮ್ಗೆಲ್ಲ ಖಾರದ ಪುಡಿ ಇಲ್ಲಿಂದಾನೆ ಬರುತ್ತೆ, ಅಂದ್ರೆ ಇವರೇ ತಂದ್ಕೊಡ್ತಾರೆ ರೆಡ್ಡಿ ಅವರೇ. ರೆಡ್ಡಿಯವರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಯಾಕಂದ್ರೆ ನಾನು ಫಸ್ಟ್ ಟೈಮ್ ಹೋಗಿದ್ದು ಹೊಲ, ನಿಮ್ಮ ಹೊಲ ಇಲ್ಲಿವರೆಗೂ ಇಲ್ಲಿಂದ ಬರತ್ತೆ ನೋಡಿ, ಇಷ್ಟಿಷ್ಟು ಹಿಂಗಿಂಗೆ ಅಂತ ಎಲ್ಲ ಹೇಳಿದ್ರು. ಆದ್ರೆ ನನಗೂ ಫಸ್ಟ್ ಟೈಮ್ಗೆ ಎಲ್ಲಾನು ತಲೆಯಲ್ಲಿ ಹೋಗಲ್ಲ. ಸೊ ಈ ಒಂದು ವಿಡಿಯೋಯಿಂದ ನನಗೂ ಯೂಸ್ಫುಲ್ ಆಗತ್ತೆ. ಸೊ ನಾನು ಇನ್ನೊಮ್ಮೆ ಹಾಕಿ ಅವ್ರು ಏನೇನು ಹೇಳಿದ್ರು ಅಂತ ಹೇಳಿ ನೋಡ್ಕೊಳ್ಬಹುದು. ಹಾಗೆ ನಮ್ಮ ಹೊಲದ ಸುತ್ತ ಎಲ್ಲಾನು ಒಂದು ರೌಂಡ್ ಹಾಕಿದ್ವಿ. ತುಂಬಾ ಖುಷಿ ನಮ್ಮ ಹೊಲ ಅಂತ ಹೇಳಿ, ಅದೊಂದು ಏನೋ ಪ್ರೀತಿ, ಒಂದು ಸಂತೋಷನೇ ಬೇರೆ. ಹಾಗೆ ಸ್ನೇಹಿತರೆ, ಹತ್ತಿ ಇದು. ನಾನು ಹತ್ತಿ ಅಂತಂದ್ರೆ ನಮ್ಮೂರಲ್ಲಿ ನೋಡಿದ್ದು ಚಿಕ್ಕ ಚಿಕ್ಕ ಹತ್ತಿ ಗಿಡಗಳನ್ನ ನೋಡಿದ್ದೆ, ಬಟ್ ಇಲ್ಲಿ ನನ್ನಷ್ಟೇ ಹೈಟ್ ಇರುವಂತ ಹತ್ತಿ ಗಿಡಗಳನ್ನ ನೋಡಿದೆ ನಾನು. ನಮ್ಮ ಹೊಲಗಳೆಲ್ಲ ನೋಡ್ಬೇಕು ಅಂತಂದ್ರೆ ನಾವು ದೀಪಾವಳಿಯಿಂದ ಸಂಕ್ರಾಂತಿ ಟೈಮ್ ಒಳಗೆ ಹೋಗ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ತುಂಬಾ ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಮತ್ತೆ ಸುಗ್ಗಿ ಟೈಮ್ ಅಂದ್ರೆ ಸಂಕ್ರಾಂತಿ ಟೈಮ್ ಅಲ್ಲಿ ಎಲ್ಲಾನ ಕಿತ್ತುತ್ತಾರೆ. ಅದಕ್ಕಿಂತ ಮುಂಚೆ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡೋಕೆ. ಹೊಲ ಎಲ್ಲ ನೋಡ್ಬಿಟ್ಟು ಮತ್ತೆ ಇವ್ರ ಮನೆಗೆ ಬಂದ್ವಿ. ಇಷ್ಟು ಬಿಸಿಲಿದೆ ನೋಡಿ ರಾಯಚೂರಲ್ಲಿ, ನಮ್ ಮುಖಗಳು ನೋಡಿ ಹಿಂಗಾಗ್ಬಿಟ್ಟಿದೆ. ಯಾವ್ದೇ ಸನ್ಸ್ಕ್ರೀನು ವರ್ಕ್ ಆಗಲ್ಲ ಈ ಒಂದು ಬಿಸಿಲಿಗೆ. ರೆಡಿಯವರೆಲ್ಲ ಜೋಡಿಸ್ತಾ ಇದಾರೆ. ಅವರು ಯಾವಾಗ್ಲೂ ಅಷ್ಟೇ, ಅವರು ರಾಯಚೂರಿಗೆ ಬರೋಂಗಿತ್ತಂತಂದ್ರೆ ಅಲ್ಲಿ ಇರುವಂತ ತರಕಾರಿಗಳೆಲ್ಲಾನು ತಗೊಂಬಂದ್ ಕೊಡ್ತಾ ಇರ್ತಾರೆ ಅತ್ತೆಗೆ. ಹಾಗೆ ನಮ್ಗೆ ಯಾವಾಗ್ಲೂ ಉಪ್ಪಿನಕಾಯಿನ ಕಳಿಸ್ತಾ ಇರ್ತಾರೆ. ಆಂಧ್ರದವರು ತುಂಬಾನೇ ಫೇಮಸ್, ನಿಮ್ಗೆಲ್ಲ ಗೊತ್ತು. ಮಾವಿನಕಾಯಿ, ಉಪ್ಪಿನಕಾಯಿ, ತುಪ್ಪ ಎಲ್ಲಾನು ಇವ್ರು ಇಲ್ಲಿಂದಾನೆ ಕಳಿಸ್ಕೊಡ್ತಾರೆ ನಮ್ಗೆ. ಹಾಗೆ ನಮ್ಗೆ ಸೀರೆ ಮತ್ತೆ 1,000 ರೂಪಾಯಿ ಕೊಟ್ರು. ಅವಾಗವಾಗ ಬರ್ತಾ ಇರಮ್ಮ ಅಂತಾನು ಹೇಳಿದ್ರು. ತುಂಬಾನೇ ಖುಷಿ ಆಯ್ತು ಸ್ನೇಹಿತರೆ ನಂಗೆ ಇವ್ರ ಮನೆ ನೋಡ್ಬಿಟ್ಟು. ಏನೋ ಗುಡಿಸ್ಲ ಅಂತ ಅನ್ಕೊಂಡ್ಬಿಡ್ತೀವಿ, ಆದ್ರೂ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಫಸ್ಟ್ ಟೈಮ್ ಹೋಗಿದ್ದು, ಬಟ್ ನನ್ಗೊಂದು ಸಿಹಿಯಾದ ನೆನಪುಗಳ ತರ ಮನ್ಸಲ್ಲಿ ಉಳಿದ್ಬಿಡ್ತು. ಅವರು ನಮ್ಗೆ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು, ತುಂಬಾನೇ ಖುಷಿ ಆಯ್ತು ನಾವು ಹೋಗಿದ್ದು ಅವ್ರಿಗೆ. ಇವಾಗ ಇಲ್ಲಿಂದ ನಮ್ಮ ಊರ್ ಕಡೆ ಹೊರಟಾಯ್ತು. ಇದೆ ನೋಡಿ ಸುಮಂತ್ ಅವರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಆ ಗಿಡಗಳೆಲ್ಲ ಏನ್ ಕಾಣ್ತಿದಾವಲ್ಲ, ಇವ್ರು ಚಿಕ್ಕವರಿದ್ದಾಗ ಸಸಿಗಳನ್ನ ನೆಟ್ಟಿದ್ರಂತ. ನಮ್ ಜೊತೆ ನಾಗಲಿಂಗ ಅವ್ರು ಕೂಡ ಬರ್ತಾ ಇದ್ರು, ಅವ್ರ ಗಾಡಿಯಲ್ಲಿ ಹೋಗ್ತಾ ಇದ್ರು, ನಾವು ಕಾರಲ್ಲಿ ಹೋಗ್ತಾ ಇದ್ವಿ. ಇವಾಗ ನಾವು ನಮ್ಮ ಮನೆ ಕಡೆ ಹೋಗ್ತಾ ಇದೀವಿ. ಸ್ನೇಹಿತರೆ, ಈ ಊರಲ್ಲಿ ಎಲ್ಲಾ ಮನೆಗಳು ತುಂಬಾ ದೊಡ್ಡ ದೊಡ್ಡ ಮನೆಗಳು. ಹಾಗೆ ಕಲ್ಗಳಿಂದಾನೇ ಮನೆಗಳಿದಾವೆ, ಕಲ್ಗಳಿಂದಾನೇ ಕಟ್ಟಿರುವಂತ ಮನೆಗಳು. ಇವಾಗ ಏನ್ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆ. ಸ್ನೇಹಿತರೆ, ನನ್ಗೆ ಈ ಸತಿ ತೋರ್ಸೋಕ್ ಸಾಧ್ಯವಾಗ್ಲಿಲ್ಲ ನಮ್ಮ ಮನೆ, ಇನ್ನೊಂದ್ಸತಿ ತೋರಿಸ್ತೀನಿ. ಯಾಕಂದ್ರೆ ಇವಾಗ ನಮ್ಮ ಮನೆಯಲ್ಲಿ ಇರೋರು ಹೊಲದ ಕೆಲ್ಸಕ್ಕೆ ಹೋಗಿದ್ರು, ಸೊ ನಾನು ನಿಮ್ಗೆ ತೋರ್ಸೋಕೆ ಆಗ್ಲಿಲ್ಲ. ಇವಾಗ ಅಲ್ಲೇ ಹಿಂದೆ ನಮ್ಮ ರಿಲೇಟಿವ್ಸ್ ಮನೆ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಸುಮಂತ್ ಅವ್ರಿಗೆ ತುಂಬಾನೇ ಖುಷಿ ಆಗ್ಬಿಟ್ಟಿತ್ತು ಅವ್ರ ಊರ್ ಹೋಗಿದೀವಿ ಅಂತ ಹೇಳಿ, ಅದು ಸಂತೋಷ ಇರುತ್ತಲ್ವಾ. ಹಾಗೆ ಇದು ನಮ್ಮ ರಿಲೇಟಿವ್ಸ್ ಮನೆ, ಸ್ವಲ್ಪ ಕುತ್ಕೊಂಡು ಮಾತಾಡಿದ್ವಿ ಎಲ್ರು. ಇವ್ರ ಮನೆ ಸ್ವಲ್ಪ ರಿಪೇರಿ ಆಗ್ತಾ ಇತ್ತು, ಇದನ್ನು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಮನೆ. ಇನ್ನೊಮ್ಮೆ ಊರ್ಗೆ ಹೋದಾಗ ನಿಮ್ಗೆ ಎಲ್ಲಾರ ಮನೆನೂ ತೋರಿಸ್ತೀನಿ. ಅಲ್ಲಿಂದ ಇನ್ನೊಬ್ಬರ ಮನೆಗೆ ಬಂದ್ವಿ. ನಮ್ಮನ್ನ ಮೇಲೆ ಕರ್ಕೊಂಡು ಹೋಗಿ, ನಿಮ್ಮ ಮನೆ ಬಾರ್ಡರ್ ಇಲ್ಲಿಂದ ಇಲ್ಲಿಗೆ ಬರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ರು. ನಮ್ಮ ಮನೆಯ ಸುತ್ತಮುತ್ತಲಿನ ಜಾಗನ ನಮ್ಗೆ ತೋರಿಸ್ತಾ ಇದ್ರು. ಹಾಗೆ ಊಟ ಎಲ್ಲ ಮಾಡ್ಕೊಂಡು ಇಲ್ಲೇ ಸುಮಂತ್ ಅವರು ಒಂದು ಬ್ಯಾಂಕ್ ಇದೆ ನೋಡೋಣ ನಡಿ ಅಂತ ಹೇಳಿ ಕರ್ಕೊಂಡು ಹೋದ್ರು. ಇದು ಊರಲ್ಲಿ ಇರುವಂತಹ ಪತ್ತಿನ ಸಹಕಾರ ಸಂಘ. ಹಾಗೆ ನೀವು ಈ ಊರಿನ ಗುಡ್ಡದ ವಿಶೇಷತೆಯನ್ನ ತಿಳ್ಕೊಳ್ಳೇಬೇಕು. ಏನಪ್ಪ ವಿಶೇಷತೆ ಅಂದ್ರೆ, ಈ ಗುಡ್ಡವನ್ನ ನಾರ್ಮಲ್ ಆಗಿ ನಡ್ಕೊಂಡು ಹೋಗಕ್ ಆಗಲ್ವಂತೆ, ಜಂಪ್ ಮಾಡ್ಕೊಂತಾನೆ ಹೋಗ್ಬೇಕಂತೆ. ಹಾಗೆ ಸಾಕಷ್ಟು ಗುಹೆಗಳಿದಾವಂತೆ.
ಹೋದಾಗೆಲ್ಲ ನಮ್ಮ ಊರಿಗೆ ಒಮ್ಮೆ ಭೇಟಿ ಕೊಟ್ರೆ ತುಂಬಾನೇ ಸಂತೋಷ ನೋಡಿ, ಎಲ್ಲವೂ ನೆನಪಲ್ಲಿ ಉಳಿಯುತ್ತೆ, ಯಾವುದು ಮರ್ತು ಹೋಗಲ್ಲ. ಅಲ್ಲಿಂದನೆ ಊರಲ್ಲಿರುವಂತ ಹನುಮಪ್ಪನ ಗುಡಿ ಹೋದ್ವಿ. ಊರಿಗೊಂದು ಹನುಮಪ್ಪನ ಗುಡಿ ಫೇಮಸ್ ಇರುತ್ತಲ್ವಾ, ಹಾಗೆ ಇದನ್ನು ಅಲ್ಲಿಂದ ರಾಯಚೂರ್ ಕಡೆ ಮತ್ತೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯ್ತು. ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಯಾರಾದ್ರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವಂತ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಸಿಗ್ತೀನಿ.